ನಮಸ್ಕಾರ ವೀಕ್ಷಕರೆ, ಶಂಕರ ಯಾತ್ರಾ ಅರ್ಪಿಸುವ ಕರ್ನಾಟಕ ಯಾತ್ರಾ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಾತ್ರಾ ಅನ್ನುವುದು ಹಿಂದೂಗಳ ಪಾಲಿಗೆ ಅತ್ಯಂತ ಮಹತ್ವದ ಸ್ಥಾನ ಹೊಂದಿದೆ. ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ತಮ್ಮ ಪಾಪ ಕರ್ಮಗಳನ್ನು ತೊಳೆದುಕೊಳ್ಳಬೇಕು ಅನ್ನೋದು ಎಲ್ಲರ ಆಸೆಯಾಗಿರುತ್ತೆ. ಪುಣ್ಯಕ್ಷೇತ್ರಗಳ ನಾಡು ಇದು. ಹಲವಾರು ಪ್ರಸಿದ್ಧ ದೇವಾಲಯಗಳನ್ನು ಹೊಂದಿದೆ. ಭಕ್ತಾದಿಗಳು ಇಂತಹ ಸುಪ್ರಸಿದ್ಧ ದೇವಾಲಯಗಳಿಗೆ ಯಾತ್ರೆಯನ್ನ ಕೈಗೊಂಡು ಪುನೀತರಾಗುತ್ತಾರೆ. ಅರ್ಪಿಸುತ್ತಿರುವ ಕರ್ನಾಟಕ ಯಾತ್ರಾ ವಿಶೇಷ ಪ್ಯಾಕೇಜ್ನಲ್ಲಿ ಯಾವ್ಯಾವ ಸ್ಥಳಗಳಿಗೆ ಭೇಟಿ ನೀಡಬಹುದು ಹಾಗೂ ಆ ಸ್ಥಳಗಳ ಮಹತ್ವವೇನು ಅನ್ನೋದರ ಬಗ್ಗೆ ತಿಳಿಯೋಣ ಬನ್ನಿ. ಮೂರು ದಿನಗಳ ಪ್ಯಾಕೇಜ್ ಹೊಂದಿರುವ ಕರ್ನಾಟಕ ಯಾತ್ರಾ ಆರಂಭಗೊಳ್ಳುವುದು ಬೆಂಗಳೂರಿನಿಂದ. ಮೊದಲನೆಯ ದಿನ ಬೆಂಗಳೂರಿನಿಂದ ಹೊರಟು ಮೊದಲು ಭೇಟಿ ನೀಡುವುದು ಸಿಗಂದೂರಿಗೆ, ಶ್ರೀ ಸಿಗಂದೂರು ಚೌಡೇಶ್ವರಿ. ಶ್ರೀಮಾತೆ ದೇವಿ ಚಾಮುಂಡಿ ಜಗದಂಬಿಕೆ ಕೃಪಾಕರಿ ಏಳಮ್ಮ ಎನ್ನುವ ಭಾವದಲ್ಲಿ ಬೇಡಿ ಬರುವ ಭಕ್ತರಿಗೆ ಎಂದು ಇಲ್ಲ ಎನ್ನದ ಕರುಣಾಕರಿ ಯಾಕೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶರಾವತಿ ನದಿಯ ಹಿನ್ನೀರ ಪ್ರದೇಶದ ಮೂಲೆಯಲ್ಲಿರುವ ಗೂಗಲ್ಲಿಗೂ ಸಿಗದ ಸಿಗಂದೂರಿನ ಕಾನಲದಲ್ಲಿ ಕುಳಿತು ದೇಶದ ಮೂಲೆ ಮೂಲೆಯಿಂದ ಸಾಮಾನ್ಯ ಆದ್ಮಿ, ಉದ್ಯಮಿ, ಸಂತ, ಶ್ರೀಮಂತ ಮುಂತಾದ ಭೇದವಿಲ್ಲದೆ ಲಕ್ಷಾಂತರ ಜನರನ್ನು ತನ್ನಲ್ಲಿಗೆ ಕರೆಸಿಕೊಳ್ಳುತ್ತಿರುವ ಈಕೆಯ ಪ್ರಭಾವ ವರ್ಣಿಸಲು ಅಸಗಳ. ಬೆಂಗಳೂರಿನಿಂದ ಸುಮಾರು 420 ಕಿಲೋಮೀಟರ್ ಸರಿಸಿದರೆ ಸಿಗುವುದು ಸಿಗಂದೂರು. ಅತ್ಯುತ್ತಮವಾದ ಸೇವೆಗಳೊಂದಿಗೆ ಶಂಕರ ಯಾತ್ರಾ ನಿಮ್ಮನ್ನು ಕರ್ನಾಟಕದ ಯಾತ್ರಾ ಸ್ಥಳಗಳಿಗೆ ಕರೆದೊಯ್ಯುತ್ತದೆ. ಉತ್ತಮವಾದ ಆಹಾರ, ವಸತಿ ಹಾಗೂ ಆರೋಗ್ಯ ಸೇವೆಗಳನ್ನು ಒದಗಿಸುತ್ತದೆ. ಸೇವೆಯೊಂದಿಗೆ ಶಂಕರ ಯಾತ್ರಾ ನಿಮ್ಮನ್ನು ಕರ್ನಾಟಕ ಯಾತ್ರಾ ಸ್ಥಳಗಳಿಗೆ ಕರೆದೊಯ್ಯುತ್ತೆ ಹಾಗೂ ಅತ್ಯುತ್ತಮವಾದ ಆಹಾರ, ವಸತಿ ಹಾಗೂ ಆರೋಗ್ಯ ಸೇವೆಯನ್ನು ಒದಗಿಸುತ್ತದೆ. ಕೊಡಚಾದ್ರಿ ಪರ್ವತದ ಸುಂದರ ನೋಟ, ದಟ್ಟವಾದ ಕಾನನದ ನಡುವೆ ನಿಸರ್ಗದ ರಮಣೀಯ ಸುಂದರ ಪರಿಸರದ ಕೊಲ್ಲೂರಿನಲ್ಲಿ ನೆಲೆಸಿರುವ ಮೂಕಾಂಬಿಕೆ,
ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗಾಗಿ ಅವತಾರವೆತ್ತಿದ ಶಕ್ತಿ ದೇವತೆ. ಚತುರ್ಭುಜಳಾಗಿ ಶಂಖ ಚಕ್ರ ಅಭಯ ಮತ್ತು ವರದ ಮುದ್ರೆಯಲ್ಲಿ ಪದ್ಮಾಸನಾರೂಢಳಾಗಿರುವ ಪಂಚಲೋಹದ ಸುಂದರ ಪ್ರತಿಮೆಯ ರೂಪದಲ್ಲಿರುವ ತಾಯಿಯನ್ನು ಆದಿ ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದರು ಎಂದು ಹಿರಿಕರು ಹೇಳುತ್ತಾರೆ. ಈ ದೇವಿಯನ್ನು ಪ್ರತಿಷ್ಠಾಪಿಸುವ ಮುನ್ನ ಇಲ್ಲಿ ಜ್ಯೋತಿರ್ಲಿಂಗವಿತ್ತು. ಕೋಲ ಮಹರ್ಷಿಗಳು ತಪವನ್ನಾಚರಿಸುತ್ತಿದ್ದ ಈ ಸ್ಥಳದಲ್ಲಿ ಈ ಲಿಂಗ ಉದ್ಭವಿಸಿತಂತೆ. ಇಂದು ದೇವಾಲಯದ ಮೂರ್ತಿಯ ಎದುರು ಇರುವ ನೆಲ ಅಂತಸ್ತಿನ ಅನತಿ ದೂರದಲ್ಲಿ ಈ ಪುರಾತನ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಬಹುದು. ಮೂಕಾಂಬಿಕೆಯ ಕೃಪೆಗೆ ಪಾತ್ರರಾಗಿ ನಂತರ ಮುರುಡೇಶ್ವರಕ್ಕೆ ಪ್ರಯಾಣವನ್ನ ಬೆಳೆಸುವುದು. ಸಿಗಂದೂರಿನಿಂದ ಮುರುಡೇಶ್ವರಕ್ಕೆ ಸರಿಸುಮಾರು 55 ಕಿಲೋಮೀಟರ್. ಮುರುಡೇಶ್ವರ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿಗೆ ಒಳಪಡುವ ಮುರುಡೇಶ್ವರಕ್ಕೆ ಎರಡು ವಿಶೇಷತೆಗಳಿವೆ. ಭಕ್ತರನ್ನು ಸೆಳೆಯುವ ಪ್ರಖ್ಯಾತ ಮುರುಡೇಶ್ವರ ದೇವರು ಹಾಗೂ ಸುಂದರವಾಗಿ ನಿರ್ಮಿಸಲಾದ ದೇವಸ್ಥಾನದ ಸುತ್ತಮುತ್ತಲಿನ ತಾಣ. ಮುರುಡೇಶ್ವರ ದೇವಾಲಯದ ಮುಂದೆ ಗೋಚರಿಸುವ ನಿಸರ್ಗದತ್ತ ವಿಶಾಲ ಸಮುದ್ರ ದೇವಾಲಯಕ್ಕೆ ಮತ್ತಷ್ಟು ವರ್ಚಸ್ಸು ನೀಡಿದೆ. ಆಕರ್ಷಣೆಗಳಲ್ಲಿ ಒಂದಾದ ಬೃಹತ್ ಶಿವಮೂರ್ತಿ 123 ಅಡಿ ಎತ್ತರದ ಭವ್ಯ ಮೂರ್ತಿಯಾಗಿದ್ದು ಏಷ್ಯಾದಲ್ಲಿಯೇ ಅತಿ ಎತ್ತರದ ಶಿವಮೂರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 10 ದಶಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಮಹಾಮೂರ್ತಿಯನ್ನು ನಿರ್ಮಾಣ ಮಾಡಲಾಗಿದೆ. ನಮ್ಮ ರಾಜ್ಯದವರೇ ಆದ ಶಿವಮೊಗ್ಗದ ಕಾಶಿನಾಥ ಮತ್ತು ಅವರ ಪುತ್ರ ಶ್ರೀಧರ್ ನೇತೃತ್ವದ ಶಿಲ್ಪಿಗಳ ಗುಂಪು ಈ ಬೃಹತ್ ಈಶ್ವರನನ್ನು ನಿರ್ಮಿಸಿದೆ. ದೇವಾಲಯದ ಎದುರಿಗೆ 20 ಅಂತಸ್ತಿನ ಬಹು ಎತ್ತರದ ಗೋಪುರವನ್ನು ನಿರ್ಮಿಸಲಾಗಿದೆ. ಕರ್ನಾಟಕ ವಿಶೇಷ ಪ್ಯಾಕೇಜ್ ನಿಮಗಾಗಿ ತರುತ್ತಿದೆ ಕರ್ನಾಟಕದ ಸುಪ್ರಸಿದ್ಧ ದೇಗುಲಗಳ ದರ್ಶನ, ಅತ್ಯುನ್ನತ ಸೌಲಭ್ಯಗಳೊಂದಿಗೆ ಹಾಗೂ ಕೈಗೆಟಕುವ ದರದಲ್ಲಿ. ಮುರುಡೇಶ್ವರ ಶಿವನ ದರ್ಶನದ ನಂತರ ಅಲ್ಲೇ ತಂಗಿ ಮಾರನೆಯ ದಿನ ಯಾತ್ರೆಯನ್ನು ಮುಂದುವರೆಸುವುದು. ಮರುದಿನ ನಾವು ಪ್ರಯಾಣ ಬೆಳೆಸುವ ಸ್ಥಳವೇ ಇಡುಗುಂಜಿ ಮಹಾಗಣಪತಿ. ಏನು ಪುಣ್ಯಧರೆಯೋ, ಅದು ಎಂತ ಶಾಂತ ತಟವೋ. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಇಡುಗುಂಜಿ ಗಣಪತಿ ಮಹಾಕ್ಷೇತ್ರವು ಉತ್ತರ ಕರ್ನಾಟಕದ ಹೊನ್ನಾವರ ತಾಲೂಕಿನಲ್ಲಿರುವ ಗಣಪತಿಯ ಆರಾಧನಾ ಸ್ಥಳವಾಗಿದೆ. ಲಕ್ಷಾಂತರ ಜನರ ಇಷ್ಟಾರ್ಥಗಳನ್ನು ನೆರವೇರಿಸಿ ಹರಿಸುತ್ತಿರುವ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಮಹಿಮೆಯೋ
ಗ್ರಾಮವು ಹೊನ್ನಾವರದ ದಕ್ಷಿಣ ಪೂರ್ವದಲ್ಲಿ 14 ಕಿಲೋಮೀಟರ್ ದೂರದಲ್ಲಿದೆ. ಒಂದು ವರ್ಷದಲ್ಲಿ ಸುಮಾರು 10 ಲಕ್ಷ ಜನ ತೀರ್ಥಯಾತ್ರಿಗಳು ದೇವಸ್ಥಾನವನ್ನು ಸಂದರ್ಶಿಸುತ್ತಾರೆ. ಗಣಪತಿ ಮೂರ್ತಿಗೆ 2 ಕೈಗಳಿದ್ದು ಒಂದು ಕೈನಲ್ಲಿ ಮೋದಕವನ್ನು ಮತ್ತೊಂದರಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾನೆ. ಇಡುಗುಂಜಿಯ ಗಣಪತಿ ಮೂರ್ತಿಯು ಗೋಕರ್ಣದಲ್ಲಿರುವ ಗಣಪತಿಯನ್ನು ಹೋಲುತ್ತದೆ. ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ. ಇಡುಗುಂಜಿಯಲ್ಲಿ ದೇವರ ದರ್ಶನ ಮಾಡಿ ತಿಂಡಿಯ ಬಳಿಕ ಉಡುಪಿಗೆ ಪ್ರಯಾಣ ಬೆಳೆಸುವುದು. ಆಕಾಶಸ್ಯಾಧಿಪೋ ವಿಷ್ಣು ಅಗ್ನಿಶೈವ ಮಹೇಶ್ವರಿ ವಾಯೋ ಸೂರ್ಯ ಕ್ಷಿತೇರಿಷ ಜೀವನಸ್ಯ ಗಣಾಧಿಪ. ಕೃಷ್ಣಮಠ ಕರ್ನಾಟಕದ ಪ್ರಸಿದ್ಧ ಯಾತ್ರಾಸ್ಥಳಗಳಲ್ಲಿ ಒಂದಾದ ಉಡುಪಿಯಲ್ಲಿದೆ. ಇಲ್ಲಿರುವ ಶ್ರೀಕೃಷ್ಣನ ದೇವಾಲಯವನ್ನೇ ಕೃಷ್ಣಮಠ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ಕೃಷ್ಣನ ಪ್ರತಿಮೆಯನ್ನು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದರು. ಈ ದೇವಾಲಯದ ಪೂಜೆಯನ್ನು ಉಡುಪಿಯಲ್ಲಿರುವ ಅಷ್ಟ ಮಠಗಳು ನೋಡಿಕೊಳ್ಳುತ್ತವೆ. ಪ್ರತಿ 2 ವರ್ಷಗಳಿಗೊಮ್ಮೆ ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಕೃಷ್ಣ ಮಠದ ಪೂಜೆ ಹಸ್ತಾಂತರವಾಗುತ್ತದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸಂದರ್ಭವನ್ನು ಪರ್ಯಾಯ ಮಹೋತ್ಸವ ಎಂದು ಅತಿ ವೈಭವದಿಂದ ಆಚರಿಸಲಾಗುತ್ತದೆ. ಜನವರಿ 18 ಬೆಳಗ್ಗೆ ನಡೆಯುವ ಈ ಉತ್ಸವವನ್ನು ಮೈಸೂರಿನ ದಸರಾ ಹಬ್ಬದ ಮಾದರಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಒಮ್ಮೆ ಪರ್ಯಾಯ ಪೂರೈಸಿದ ಮಠಕ್ಕೆ ಮತ್ತೊಮ್ಮೆ ಕೃಷ್ಣ ಮಠ ಪೂಜೆಯ ಅಧಿಕಾರ ಸಿಗಲು 14 ವರ್ಷಗಳು ಹಿಡಿಯುತ್ತವೆ. ಮಧ್ವಾಚಾರ್ಯರು ಪ್ರಾರಂಭಿಸಿದ ಈ ಪದ್ಧತಿ ಇವತ್ತಿನವರೆಗೂ ಚಾಚು ತಪ್ಪದೆ ಮುಂದುವರೆದುಕೊಂಡು ಬಂದಿದೆ. ಉಡುಪಿಯಿಂದ ನೇರವಾಗಿ ಪ್ರಯಾಣ ಬೆಳೆಸುವುದು ಹೊರನಾಡಿಗೆ ಸುಮಾರು 120 ಕಿಲೋಮೀಟರ್ ದಾರಿ. ಜಾಗೃತ ಸ್ಥಳ ಶ್ರೀ ಕ್ಷೇತ್ರ ಹೊರನಾಡು ಎಂದೇ ಪ್ರಸಿದ್ಧಿಯಾಗಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯವು ಕರ್ನಾಟಕದ ಪಶ್ಚಿಮ ಘಟ್ಟಗಳ ಸಾಲಿನ ಭದ್ರಾ ನದಿ ದಂಡೆಯ ಸುಂದರ ಪರಿಸರದಲ್ಲಿದೆ.
ನಿತ್ಯಾನಂದ ಕರೀ ವರಾಭಯ ಕರೀ ಸೌಂದರ್ಯ ರತ್ನ. ಈ ದೇವಾಲಯದಲ್ಲಿ ದೇವತೆಯಾದ ದೇವಿ ಅನ್ನಪೂರ್ಣೇಶ್ವರಿಯು ಶ್ರೀಚಕ್ರ, ಚಕ್ರ, ಶಂಖ ಮತ್ತು ದೇವಿ ಗಾಯತ್ರಿಯನ್ನು ತನ್ನ ನಾಲ್ಕು ಹಸ್ತಗಳಲ್ಲಿ ಹಿಡಿದಿರುವ ಸುಂದರ ಬಂಗಾರದ ಮೂರ್ತಿಯನ್ನು ಕಾಣಬಹುದು. ಚಲವಂಶ ಪಾವನ ಕರೀ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನ ಕರೀ ಮಾತಾನ್ನಪೂರ್ಣೇಶ್ವರಿ ನಾನಾರತ್ನ ವಿಚಿತ್ರಭೂಷಣ ಕರೀ ಹೇಮಾಂಬರಾಡಂಬರಿ ಮುಕ್ತಾಹಾರ ವಿಲಂಬಮಾನ ವಿಲಸದ್ವಕ್ಷೋಜಕುಂಭಾಂತರೀ ಕಾಶ್ಮೀರಾಗರುವಾಸಿತಾರುಚಿಕರೀ ಕಾಶೀಪುರಾಧೀಶ್ವರಿ ಭಿಕ್ಷಾದೇಹಿ ಕೃಪಾವಲಂಬ. ಹಲವು ಶತಮಾನಗಳ ಹಿಂದೆ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿಯ ಮೂರ್ತಿಯನ್ನು ಅಗಸ್ತ್ಯ ಮಹರ್ಷಿಗಳು ಈ ದೇವಾಲಯದಲ್ಲಿ ಸ್ಥಾಪಿಸಿದರು ಎಂಬ ಪ್ರತೀತಿ ಇದೆ. ಈ ದೇವಾಲಯದ ಹೆಸರು ಅನ್ನಪೂರ್ಣೇಶ್ವರಿ, ಅಂದರೆ ಎಲ್ಲರ ಹಸಿವನ್ನು ನೀಗಿಸುವವಳು ಎಂದರ್ಥ. ಅದೇ ಕಾರಣದಿಂದ ಇಲ್ಲಿಗೆ ಬರುವ ಭಕ್ತರಿಗೆ ದಿನಕ್ಕೆ ಮೂರು ಬಾರಿ ಭೋಜನ ಮತ್ತು ಉಳಿಯಲು ಜಾಗವನ್ನು ನೀಡಲಾಗುತ್ತದೆ. ಯೋಗಾನಂದ ಕರೀ ರಿಪುಕ್ಷಯ ಕರೀ ಧರ್ಮೈಕನಿಷ್ಠ ಕರೀ ಚಂದ್ರಾರ್ಕಾನಲ ಭಾಸಮಾನಲಹರೀ ತ್ರೈಲೋಕ್ಯ ರಕ್ಷಾ ಕರೀ ಸರ್ವೈಶ್ವರ್ಯ ಕರೀ ತಪ ಫಲ ಕರೀ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನ ಕರೀ ಮಾತಾನ್ನಪೂರ್ಣೇಶ್ವರಿ. ಹೊರನಾಡು ದೇವಾಲಯದಲ್ಲಿ ಊಟವನ್ನು ಮುಗಿಸಿ ಶೃಂಗೇರಿಯತ್ತ ಪ್ರಯಾಣವನ್ನು ಬೆಳೆಸುವುದು. ಪ್ರವಾಸಿಗರು ನೋಡಲೇಬೇಕಾದ ಸ್ಥಳ. ಶಾರದಾಂಬಾ ದೇವಸ್ಥಾನವೆಂದೇ ಜಗದ್ವಿಖ್ಯಾತವಾಗಿರುವ ಶಾರದಾಂಬಾ ದೇವಸ್ಥಾನ ಕಲಿಕೆ ಮತ್ತು ಪಾಂಡಿತ್ಯಕ್ಕೆ ಅಧಿದೇವತೆಯಾದ ಶ್ರೀ ಶಾರದಾ ಮಾತೆಗೆ ಅರ್ಪಿತವಾಗಿರುವ ದಕ್ಷಿಣಂನಾಯ ಪೀಠವನ್ನು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸುಮಾರು 7ನೇ ಶತಮಾನದಲ್ಲಿ ಪ್ರತಿಷ್ಠಾಪಿಸಿದರು. ಶಾರದ ಪೀಠದ ಶೃಂಗೇರಿ ಅದ್ವೈತದ
ಪುರಾಣಗಳ ಪ್ರಕಾರ 14ನೇ ಶತಮಾನದಲ್ಲಿ ಮೂಲತಃ ಶ್ರೀಗಂಧದಿಂದ ಮಾಡಲ್ಪಟ್ಟಿದ್ದ ಈ ಪುರಾತನ ವಿಗ್ರಹವನ್ನು ಚಿನ್ನ ಮತ್ತು ಕಲ್ಲಿನ ವಿಗ್ರಹಕ್ಕೆ ಬದಲಾಯಿಸಲಾಯಿತು. ಅಲ್ಲಿ ಮತ್ತೊಂದು ಲಿಂಗವಿದೆ, ಅದನ್ನು ಆ ಮಹಾಶಿವನೇ ನೇರವಾಗಿ ಶಂಕರಾಚಾರ್ಯರಿಗೆ ಕೊಡುಗೆಯಾಗಿ ಕೊಟ್ಟದ್ದೆಂದು ನಂಬಲಾಗಿದೆ. ಮಂಜುನಾಥ, ಏಳು ಬೆಳಗಾಯಿತು, ಧರ್ಮ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು, ಅಣ್ಣಪ್ಪ ಸ್ವಾಮಿಯು ನಿನ್ನ ಆಜ್ಞೆಗೆ ನಿಂತಿಹನು ಎಂಬ ಸುಪ್ರಭಾತದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯ ನಿತ್ಯ ಸೇವೆ ಆರಂಭವಾಗುತ್ತದೆ. ನೇತ್ರಾವತಿಯಲ್ಲಿ ಮುಂದ ಜನರು ಸ್ವಾಮಿ ಶ್ರೀ ಮಂಜುನಾಥನ ದರ್ಶನಕ್ಕಾಗಿ ಸರತಿಯಲ್ಲಿ ಸಾಲುಗಟ್ಟಿ ನಿಲ್ಲುತ್ತಾರೆ. ಶಿವನೇ ನಿನ್ನ ಅಪ್ಪಿಕೊಂಡೆನಯ್ಯ, ನನ್ನೇ ಕಂಡೆನಯ್ಯ, ಶಿವನೇ ನಿನ್ನ ಅಪ್ಪಿಕೊಂಡೆನಯ್ಯ. ನಿನ್ನ ಭಕ್ತಿ ಗುಂಗಿನಲ್ಲಿ ನನ್ನೇ ನಾನು ಮರೆತೆನಯ್ಯ, ಮರೆತೆನಯ್ಯ, ಮರೆತೆನಯ್ಯ. ಧರ್ಮಸ್ಥಳ ಕೇವಲ ಧಾರ್ಮಿಕ ಕ್ಷೇತ್ರವಷ್ಟೇ ಅಲ್ಲ, ಇದೊಂದು ನ್ಯಾಯಪೀಠ, ಸಾಹಿತ್ಯ ಸರಸ್ವತಿಯ ನೆಲೆವೀಡು, ಅನ್ನಪೂರ್ಣೆಯ ಸಿರಿನಾಡು, ಒಟ್ಟಿನಲ್ಲಿದು ಧರ್ಮ ಕರ್ಮಗಳ ಸಂಗಮ ಸ್ಥಳ. ದರ್ಶನವಾದ ಬಳಿಕ ಯಾತ್ರೆಯ ಕಡೆಯ ದೇಗುಲ ದರ್ಶನವೇ ಕುಕ್ಕೆ ಸುಬ್ರಹ್ಮಣ್ಯ.
ಧರ್ಮಸ್ಥಳ ದೇವಾಲಯದಲ್ಲಿ ಊಟ ಮುಗಿಸಿಕೊಂಡು ಸೀದಾ ಕುಕ್ಕೆಗೆ ಪ್ರಯಾಣ ಬೆಳೆಸುವುದು. ಕರ್ನಾಟಕ ರಾಜ್ಯದ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಮಂಗಳೂರು ಸಮೀಪದ ಸುಳ್ಯದಲ್ಲಿದೆ. ಈ ದೇವಾಲಯವು ಸರ್ಪಗಳ ದೇವತೆಯಾದ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಗೆ ಪ್ರಸಿದ್ಧವಾಗಿದೆ. ತನಯ ಶ್ರೀ ಕಾರ್ತಿಕೇಯ ಗುಹಸ್ಕಂದ ಗಾಂಗೆಯ ಗಂಗಾ ಸುತೇಶ ಕುಕ್ಕೆ ನಿವಾಸ ನಮಸ್ತೆ ನಮಸ್ತೆ ನಮೋ ಶಂಕರಾತ್ಮಜ ಶರವಣ ಭವನೆ ನಮೋ ಗಣೇಶಾನುಜ ಗುಣನಿಧಿ ಗುಹನೆ ಮಣಿರತ್ನ ಭೂಷಿತ ಹೇ ಸ್ವಾಮಿ. ಈ ದೇವಾಲಯ ಕುರಿತಾದ ದಂತ ಕಥೆಗಳಿಂದಾಗಿ ಇದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು ಹಲವು ಪೂಜಾ ಕೈಂಕರ್ಯಗಳಿಗಾಗಿ ಭಕ್ತರು ಎಲ್ಲೆಡೆಯಿಂದ ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ತನಯ ಶ್ರೀ ಕಾರ್ತಿಕೇಯ ಗುಹಸ್ಕಂದ ಗಾಂಗೆಯ ಗಂಗಾ ಸುತೇಶ ಕುಕ್ಕೆ ನಿವಾಸ ನಮಸ್ತೆ ನಮಸ್ತೆ. ನಮೋ ಶೇಷ ರೂಪ ನಮೋ ಕ್ಲೇಶ ನಾಶ ನಮೋ ಭಕ್ತ ವತ್ಸಲ ಶ್ರೀ ವಾಸುಕೀಶ ಋಷಿ ಮುನಿ ವಂದಿತ ಉತ್ಸವ ಪ್ರೀತ ಕುಕ್ಕೆ ನಿವಾಸ ನಮಸ್ತೆ ನಮಸ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕರ್ನಾಟಕ ದೇಗುಲಗಳ ದರ್ಶನವನ್ನ. ನೀವು ಈ ಯಾತ್ರೆಯಲ್ಲಿ ಪಾಲ್ಗೊಂಡು ದೇವರ ದರ್ಶನವನ್ನ ಪಡೆದು ಪುನೀತರಾಗಬೇಕು.